ಎಲ್ಲೂ ಇರ್ತಿರ್ಲಿಲ್ಲ, ಒಬ್ರಿಗೊಬ್ರು ಕಾಲ್ ಎಳ್ಕೊಂಡು ಚೆನ್ನಾಗಿರ್ತಿದ್ವಿ ಅಷ್ಟೇ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್. ಹೌದು ಅಂತ ಹೇಳ್ಬೋದು, ಇಲ್ಲ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಸರ್, ಸೀರಿಯಲ್ ಆರ್ಟಿಸ್ಟ್ ನಾನು. ಹಾ, ಸೀರಿಯಲ್ ಆರ್ಟಿಸ್ಟ್ ನಾನು. ಸಿನಿಮಾ ಮಾಡಿದ್ದೀನಿ ಸರ್, 4-5 ಸಿನಿಮಾ ಮಾಡಿದ್ದೀನಿ. ಇಲ್ಲ ಸರ್. ಸರ್, ಯಾರೇ ನೀವು? ಮೋಹಿನಿ, ನಾಗಮಂಡಲ, ಚರಣದಾಸಿ, ಬದುಕು ಹೇಳಿದ್ರೆ ತುಂಬ ಇದೆ ಸರ್ ಲಿಸ್ಟು. ಎಲ್ಲ ಮೇನ್ ಮೇನ್ ರೋಲೆ. ಇಲ್ಲ ಸರ್, ಪಾಸಿಟಿವ್. ಥ್ಯಾಂಕ್ ಯು, ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಸೊ ಇದು ನನ್ನ ಮೊದಲನೇ ಸಿನಿಮಾ, ಹೀರೋ ಆಗಿ ಮಾಡ್ತಾ ಇರೋದು. ಸೊ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಈ ಟೀಮ್ ಹೊಸ ಟೀಮ್ ಅಂತ ಏನಿಲ್ಲ. ಸೊ ಸತ್ಯವರಾಗಿರ್ಬೋದು, ಶ್ರೀಧರ್ ವೈಷ್ಣವ್ ಆಗಿರ್ಬೋದು, ನಮ್ಮ ರಾಜುಭಾಯ್ ಆಗಿರ್ಬೋದು, ರಫೀಕ್, ನಾವೆಲ್ಲ ಸುಮಾರು ವರ್ಷಗಳಿಂದ ಫ್ರೆಂಡ್ಸು. ಸೊ ಈ ಇಂಡಸ್ಟ್ರಿ ಒಳಗಡೆ, ಸೊ ನಾನು ಇಂಡಸ್ಟ್ರಿಗೆ ಬಂದು 2012. ಸೊ ಅವಾಗಲಿಂದ ಸೀರಿಯಲ್ಸ್ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿಕೊಂಡು ಇವ್ರ ಜೊತೆಲೇ ಜರ್ನಿ ಆಗ್ತಾ ಇತ್ತು. ಸೊ ಇದೇ ಥರ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಪ್ರೊಡ್ಯೂಸರ್ ಅಪ್ರೋಚ್ ಮಾಡಿದಾಗ, ಸೊ ರಾಜುಭಾಯ್ ಅವರು ಶ್ರೀಧರ್ ಅವರು ಪರಿಚಯ ಮಾಡಿಸಿ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ಸತ್ಯರಾಜರೆಲ್ಲ ಒಂದು ಟೀಮ್ ಆಗಿ ಮಾಡಿದ್ದೀವಿ. ಸೊ ಈ ಗರುಡಾಕ್ಷತ್ ಬಗ್ಗೆ ಹೇಳಬೇಕು ಅಂತಂದರೆ, ಒಂದು ತಂದೆ ಮಗನ ಸಂಬಂಧದ ಮೇಲೆ ನಿಂತಿರುತ್ತೆ ಕತೆ ಇದು. ಸೊ ನನ್ನ ಪಾತ್ರ ಬಂದು ಇನ್ನೋಸೆಂಟ್. ಸೊ ನಾನೊಬ್ಬ ಇನ್ನೋಸೆಂಟ್ ಆಗಿರ್ತೀನಿ. ಸೊ ನಾನೆಲ್ಲೋ ಹೊರಗಡೆ ಇರ್ತೀನಿ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬಟ್ ಸಡನ್ ಆಗಿ ತಂದೆಯ ಸಾವೆಂದು ನಮಗೆ ಫೀಲ್ ಗೊತ್ತಾಗದ ವಿಷಯ ಗೊತ್ತಾದಾಗ, ಸೊ ನಾನು ಶಾಕಲ್ಲಿ ಹೋಗ್ತೀನಿ. ಸೊ ತಾಯಿನೂ ಶಾಕಲ್ಲಿ ಇರ್ತಾರೆ. ಸೊ ಆದರೆ ನನ್ನ ನಂಬಿಕೆ ಏನಿರುತ್ತೆ, ತಂದೆ ಸೂಸೈಡ್ ಮಾಡ್ಕೊಂಡಿರಲ್ಲ ಅನ್ನುವುದು ಸ್ಪಷ್ಟವಾಗಿ ನಮ್ಗೆ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಇದನ್ನ ಕೊಲೆ ಅಂತ ಒಂದು ಸುಳಿವು ಸಿಕ್ಕಿದಾಗ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಸತ್ಯನ ಹುಡುಕದೆ ಈ ಕತೆ ಸಾರಾಂಶ ಇದು ಮೇನ್. ಹೌದು ಸರ್, ಇದು ನನ್ನ ಹೀರೋ ಫಸ್ಟ್ ಸಿನಿಮಾ. ಬಟ್ ಸುಮಾರು ಸಿನಿಮಾದಲ್ಲಿ ವಿಲನ್ನು ಸೈಡ್ ಆ್ಯಕ್ಟಿಂಗ್ ಎಲ್ಲ ಮಾಡಿದ್ದೀನಿ. ಸೊ 2012 ನಿತ್ಯೋತ್ಸವನ ಧಾರಾವಾಹಿ ಅನ್ನಂ ತಾಕ್ ಸರ್ ಜೊತೆ ಮಾಡಿದ್ದೀನಿ. ಹುಟ್ಟುಗೌರಿ ಮದುವೆಯಲ್ಲಿ ಮಾಡಿದ್ದೀನಿ. ಸೊ ಹಲವಾರು ಸೀರಿಯಲಲ್ಲಿ ಚಿಕ್ಕ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೀನಿ. ಈಗ ಮೊನ್ನೆ ಕಟ್ಟುಪತಿಯಿಂದ ರಿಲೀಸ್ ಆಯಿತು, ಅಲ್ಲೂ ವಿಲನ್ ಆಗಿ ಮಾಡಿದ್ದೆ. ಹಾಗೂ ಉಡುಂಬ ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ ಸೆಕೆಂಡ್ ಹೀರೋ ಥರ ಪ್ಲೇ ಮಾಡಿದ್ದೆ. ಆ್ಯಸ್ ಎ ಫಸ್ಟ್ ಆ್ಯಸ್ ಎ ಹೀರೋ ಫಸ್ಟ್ ಫಿಲ್ಮ್. ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಮಾಧ್ಯಮ ಹಾಗೂ ಪತ್ರಿಕಾ ವರ್ತವರಿಗೆ ತುಂಬ ಹೃದಯ ಸ್ವಾಗತ. ನಾನು ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು 2005 ಒಬ್ಬ ಜೂನಿಯರ್ ಆರ್ಟಿಸ್ಟಾಗಿ ದರ್ಶನ್ ಅವ್ರ ಜೊತೆ ಫಸ್ಟು ಕ್ಯಾಮ್ರಾದಲ್ಲಿ ಕಾಣಿಸ್ಕೊಂಡಿದ್ದೆ ಸಿನಿಮಾದಲ್ಲಿ. ಅದಾದಮೇಲೆ ಮೈಲಾರಿ, ಕೆಂಪೇಗೌಡ ಇವೆಲ್ಲ ಒಂದು ಗ್ಯಾಂಗ್ ಆರ್ಟಿಸ್ಟಾಗಿ ಸಿನಿಮಾ ಮಾಡ್ತಾಯಿದ್ದೆ ನಾನು. ಈ ವಿಲನ್ಗಳು ಅವ್ರ ಹಿಂದೆ ನಿಂತ್ಕೊಂಡು ಫೈಟ್ರ್ಗಳ ಥರ ಪಪೋಸ್ಗಳು ಕೊಟ್ಕೊಂಡು ಇಟ್ಕೊಂಡು ಗಡ್ಡಗಳು ಬಿಟ್ಕೊಂಡು ಡೈಲಾಗ್ ಇರ್ತಾಯಿರಲಿಲ್ಲ, ಏನಿರ್ತಾಯಿರಲಿಲ್ಲ, ಒಂದು ಆ್ಯಕ್ಟ್ ಮಾಡಿಕೊಂಡು ಬರ್ತಾಯಿದೆ ಅಂತ ಕ್ಯಾರೆಕ್ಟ್ರು. ಎಷ್ಟು ದಿನ ಅಂತ ಹೀಗೆ ಸಾಯೋದು, ಏನಾದರೂ ಒಂದು ಮಾಡಬೇಕು ಅಂತೇಳಿ ಸ್ವಲ್ಪ ಕಾಮಿಡಿಗೆ ಹೇಳಿದೆ ನಾನು. ಆಗ ನಮ್ಮ ಮಿತ್ರ ಸಾವ್ರವರು ಕಾಮಿಡಿ ದರ್ಬಾರ್ ಅಂತ ಒಂದು ಚರ್ಚು ಬೆಟ್ ತೊಗೊಂಡು ಒಂದು ಪ್ರೋಗ್ರಾಮ್ ನಡೆಸ್ಕೊಡ್ತಾಯಿದ್ರು. ಅಲ್ಲಿ ಆಡಿಷನ್ಗೆ ಹೋಗಿ ಅಲ್ಲಿ ಒಂದು ಗುರುತಿಸ್ಕೊಂಡೆ. ಈಗಲೂ ನೆನೆಸ್ಕೊತಾರೆ, ತುಂಬ ಖುಷಿಯಾಯ್ತು ಸರ್, ಈಗಲೂ ನೆನೆಸ್ಕೊತಾರೆ. ಹೀಗೆ ಸುಮಾರು ಸೀರಿಯಲ್ಗಳಲ್ಲಿ ಒಂದು 100 ಸೀರಿಯಲ್ ಮಾಡಿದ್ದೀನಿ. ವಿಲನ್ ಪಾತ್ರ ಆಗಲಿ, ಕಾಮಿಡಿ ಪಾತ್ರ ಆಗಲಿ, ಹಾಗೂ ಸಿನಿಮಾಗಳಲ್ಲೂ ಅಷ್ಟೇ ಕೆಲವ್ರ ಜೊತೆ ಸಿನಿಮಾ ನಿರ್ದೇಶಕರ ಜೊತೆ ವರ್ಕ್ ಮಾಡಿದ್ದೀನಿ, ಹಾಗೂ ಅದೇ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಈಗ ಇರಬೇಕಾದ್ರೆ ಎಲ್ಲೋ ಒಂದು ಸಿನಿಮಾದಲ್ಲಿ ನಾನು ಒಬ್ಬ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೆ, ಮೂಕಾಕಿ ಅನ್ನೋ ಒಂದು ಸಿನಿಮಾದಲ್ಲಿ. ಮಾಡಬೇಕಾದ್ರೆ ನಮ್ಮ ನಿರ್ಮಾಪಕರು ಏನಾದರೂ ಒಂದು ಸಿನಿಮಾ ಮಾಡೋಣ ಬಾ, ಸುಮಾರು ಕಡೆ ವಿಚಾರಿಸಿದರು ಆಲ್ರೆಡಿ ಅವರು, ಆಮೇಲೆ ನಾವೇ ಮಾಡೋಣ ಬಾ ಒಂದು ಸಿನಿಮಾ ಮಾಡೋಣ ಅಂಥೇಳಿ ಕರ್ಕೊಂಬಂದರು. ಒಂದು ಕತೆ ಅವರೇ ಅಲ್ಲಿ ಚಚ್ಚುಲಿ ಕತೆ ಅವ್ರದ್ದೇ, ಆನ್ಲೈನ್ ಕತೆ ಅವ್ರದ್ದೇ. ಅದಕ್ಕೆಲ್ಲ ಸ್ವಲ್ಪ ಉಪ್ಪು ಖಾರ ಮಸಾಲೆ ಹಾಕ್ಕೊಂಡು ನಾವು ಒಂದು ಸಂಭಾಷಣೆ ಚಿತ್ರಕತೆ ಎಲ್ಲ ಮಾಡಿಕೊಂಡು ಈ ಮಟ್ಟಕ್ಕೆ ಬಂದಿದೆ. ಆಲ್ಮೋಸ್ಟ್ ಈ ಸಿನಿಮಾ 2020 ರಿಲೀಸ್ ಆಗಬೇಕಾಯಿತು. ನಾವು ಏಪ್ರಿಲಲ್ಲಿ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೋ, ಮಾರ್ಚಲ್ಲಿ ಲಾಕ್ಡೌನ್ ಆಗೋಯಿತು. ತಿರ್ಗಾ ನಾವು ತಿರ್ಗಾ ಈ ವರ್ಷ ಮೇಲೆ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸೆಕೆಂಡ್ ಲಾಕ್ಡೌನ್ ಆಗೋಯಿತು. ಫುಲ್ ಬರ್ನ್ ಆಗೋದ್ವಿ ಎಲ್ಲ. ನಮ್ಮ ಪ್ರೊಡ್ಯೂಸರ್ ಆಗಾಗ ಬೈತಾಯಿದ್ರು, ಏನೋ ಮಾಡಿದೆ ನೀವು ಸ್ಲೇ ಲಾಕ್ಡೌನ್ ಅಂತ, ಬೇಗ ರಿಲೀಸ್ ಮಾಡು, ಬೇಗ ರಿಲೀಸ್ ಮಾಡು ಅಂತ. ಬಟ್ ಸಿನಿಮಾ ಆದಮೇಲೆ ಒತ್ತಡ ಎಷ್ಟಿರುತ್ತೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇಷ್ಟಕ್ಕೆ
सुमार सिनेमा बर्ता है आदरे ई सिनेमा ಒಂದು ವಿಭಿನ್ನವಾದ ಕಥೆ ಇಟ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಇದರಲ್ಲಿ ಎಲ್ಲ ಅಂಶ ಇದೆ ಆಲ್ಮೋಸ್ಟ್ ಇವಾಗ ಎಲ್ಲ ನೋಡಿದಿರಾ ಟ್ರೈಲರ್ ನೋಡಿದಿರಾ ಸಾಂಗ್ ನೋಡಿದಿರಾ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ ಈ ಕಥೆಯಲ್ಲಿ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡೋ ತರ ಎಲ್ಲ ತರ ಇದೆ ತಂದೆ ತಾಯಿ ಮಕ್ಕಳು ಬಂದವೆ ಹೇಗೆ ಅಂತ ತೋರಿಸಿದೀವಿ ತಂದೆ ತೀರೋದ ಮೇಲೆ ಮಗ ಆ ಮಗ ಪಡೋ ವೇದನೆ ಇದೆಯಲ್ಲ ಅದು ಬಹಳ ಮುಖ್ಯವಾಗಿ ಚಿತ್ರದಲ್ಲಿ ಕಾಣಿಸುತ್ತೆ ಹಾಗೂ ತಂದೆ ತೀರೋದ ಮೇಲೆ ಮಗ ಹೆಂಗೆ ಓಡಾಡ್ತಾನೆ ಯಾ ಇದು ಕೊಲೆನಾ ಸೂಸೈಡಾ ಫಸ್ಟ್ ಸೂಸೈಡ್ ಅಂತ ಹೋಗ್ತಾ ಇರುತ್ತೆ ಆಮೇಲೆ ಕೊಲೆ ಅಂತ ಒಂದು ತಿರುವು ಬಂದಾಗ ಅವನು ಎಷ್ಟು ನಾಯಕ ತತ್ತರಿಸಿ ಹೋಗ್ತಾನೆ ಯಾರು ಮಾಡಿದ್ದು ಅಂತ ಒಂದು ಸಸ್ಪೆನ್ಸ್ ಆಗಿ ಥ್ರಿಲ್ ಇರಂಗೆ ಹೋಗ್ತಾ ಇರುತ್ತೆ ಒಂಥರ ಫುಲ್ ಕತೆ ಮಧ್ಯದಲ್ಲಿ ಒಂದು ಒನ್ ಸೈಡ್ ಲವ್ ನಾಯಕ ಇಷ್ಟಪಡ್ತಾ ಇರ್ತಾರೆ ನಾಯಕ ಇಷ್ಟಪಡ್ತಾ ಇರಲ್ಲ ನಾಯಕನ ಮುಖ್ಯವಾದದ್ದು ಒಂದು ಕುಟುಂಬ ಆ ಕುಟುಂಬಕ್ಕೋಸ್ಕರ ಅವನಿಗೆ ಪ್ರೀತಿ ಪ್ರೇಮದಲ್ಲಿ ಬೀಳೋ ಅವಕಾಶ ಇರಲ್ಲ ಹಾಗಾಗಿ ತುಂಬ ಅದ್ಭುತವಾಗಿ ಬೂಡು ಬಂದಿದೆ ಚಿತ್ರ ದಯವಿಟ್ಟು ಟೈಟಲ್ ಗರುಡಾಕ್ಷ ಗರುಡಾಕ್ಷ ಅಂದರೆ ಗರುಡನ ಕಣ್ಣು ಗರುಡನ ಕಣ್ಣು ಯಾಕೆಂದರೆ ನಾಯಕನ ಒಂದು ಫುಲ್ ಶಾರ್ಪ್ನೆಸ್ಸಲ್ಲಿ ಒಂದು ಕತೆ ಹೋಗ್ತಾ ಇರುತ್ತೆ ಆ ಹುಡುಕಾಟ ಆ ಸಸ್ಪೆನ್ಸು ಯಾರು ಕೊಲೆ ಮಾಡಿದ್ದಾರೆ ಫಸ್ಟು ಸೂಸೈಡ್ ಏನು ಮಾಡ್ಕೊಳ್ಳೋ ನನ್ನ ತಂದೆ ಸೂಸೈಡ್ ಮಾಡ್ಕೊಳ್ಳಲ್ಲ ಅನ್ನೋ ಒಂದು ನಂಬಿಕೆ ದೃಢವಾದ ನಂಬಿಕೆಯಲ್ಲಿ ಇರಬೇಕಾದ್ರೆ ಆ ವ್ಯಕ್ತಿ ಒಬ್ಬ ಎಜುಕೇಟೆಡ್ ಪರ್ಸನ್ನು ಹೇಗೆ ನಾನು ಇದನ್ನು ಸೇಡ್ ತೀರಿಸ್ಕೊಬೇಕು ಅಂತೇಳಿ ಒಂದು ಮೈಂಡಲ್ಲಿ ಫುಲ್ ಶಾರ್ಪ್ನೆಸ್ನಲ್ಲಿ ಆ ಸುತ್ತಾಟದಲ್ಲೇ ಓಡಾಡೋದು ಅದಕ್ಕೋಸ್ಕರ ಗರುಡಾಕ್ಷ ಅಂತ ಒಂದು ಇಟ್ಕೊಂಡು ಒಂದು ಕತೆ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ ದಯವಿಟ್ಟು ಎಲ್ಲ ಚಿತ್ರಮಂದಿರಗಳಲ್ಲೇ ಹೋಗಿ ಚಿತ್ರ ನೋಡಬೇಕು ಅಂತ ಕೇಳ್ಕೊತೀನಿ ಯಾಕಂದರೆ ಇವಾಗೆಲ್ಲ ಓ ಟಿ ಟಿ ಅಮೆಝಾನು ನೆಟ್ಫ್ಲಿಕ್ಸು ಇದು ಬಿಟ್ಟಿರೋದಲ್ಲದೆ ಸಾಲದೆ ಇವಾಗ ಯಾವುದೋ ತಮಿಳ್ ರಾಕರ್ಸ್ ಅಂತ ಬಂದುಬಿಟ್ಟಿದೆ ಸಿನಿಮಾ ರಿಲೀಸ್ ಆಗಿ ಒನ್ ಅವರ್ಗೆ ಟಕ್ಕಂತ ಬಿಟ್ಬಿಡ್ತಾರೆ ನಾವು 4-5 ವರ್ಷದಿಂದ ಇಲ್ಲಿ ಸಗಣಿ ಬಾಚಿಕೊಂಡು ಫುಲ್ ಕಷ್ಟ ಪಡ್ಕೊಂಡು ಸಾಯ್ತಾ ಇರ್ತೀವಿ ಒಂದು ಅರ್ಧ ಗಂಟೆಲಿ ಬಿಟ್ಬಿಡ್ತಾರೆ ತುಂಬ ಹೊಟ್ಟೆ ಉರಿಯುತ್ತೆ ನಮ್ಮ ಸಿನಿಮಾನೇ ಅಂತಲ್ಲ ಎಲ್ಲ ತೆಲುಗು ತಮಿಳು ಎಲ್ಲ ಸಿನಿಮಾ ವರ್ಗದವರು ಅಷ್ಟೇ ನಮ್ಮದೇನೋ ಒಂದು ಲೋ ಬಜೆಟ್ಟು ಪಾಪ ಕೋಟಿ ಕೋಟಿ ಹಾಕಿರೋ ಕತೆ ಏನು ದಯವಿಟ್ಟು ಅದನ್ನೆಲ್ಲ ಒಂದು ಸರ್ಕಾರ ಇಂಥವ್ರನ್ನೆಲ್ಲ ಹಿಡಿಬೇಕು ಅಂತ ಹೇಳಿ ಕೇಳ್ಕೊತೀನಿ ಥ್ಯಾಂಕ್ ಯು ಸಂಕ್ರಾಂತಿ ಮಾಡೋಣ ಅಂತ ಪ್ಲಾನಲ್ಲಿ ಇದೆ ಸರ್ 14 ಯಾಕಂದ್ರೆ ತಿರ್ಗಾ ಲಾಕ್ಡೌನ್ ಆಗುತ್ತೆ ಆಮೇಲೆ ನಮ್ಮ ಪ್ರೊಡ್ಯೂಸರ್ ನಮಗೆ ಹೇಳ್ತೀರಿ ಹೇಳ್ತಾ ಇದ್ದಾರೆ ಆಲ್ರೆಡಿ ಮುಂಬೈಲೆಲ್ಲ ಹಾಕೊಂಡು ಬರ್ತಾ ಇದಾರಂತೆ ಥಿಯೇಟ್ರೆಲ್ಲ ಅದಕ್ಕೆ ಸ್ವಲ್ಪ ಬೇಗ ಮಾಡಿಬಿಡೋಣ ಧನ್ಯವಾದಗಳು ಸರ್ ಚೇತನ್ಯದು